ಹಲೋ ಯಾರ ಅದ್ರ ಕುರಿ ತಾನವ ತಾಳಿನ ಮರಿ ಇರ್ತಾವ ಇಲ್ಲವ
ಅದಕ್ಕೆ ಅಲ್ಲೇ ಎಲ್ಲ ಮಕ್ಕೊಂಡಿರ್ತಾವ ತೋಳದ ಮರಿನು ಎರಡು ಮಕ್ಕೊಂಡಿರ್ತಾವ ಇಲ್ಲ ಎಲ್ಲ ಕುರಿ ಮರಿನು ಮಕ್ಕೊಂಡಿರ್ತಾವ ಅವಾಗ ಇದು ತಿರ್ಗ್ಯಾಕ ಹೋಗಿರ್ತಿರ್ಲ ಇದು ಬರ್ತೈತಿ ಇದು ಬಂದಾಗ ಅಲ್ಲಿ ಏನ ನಾಯಿ ಇರುದಿಲ್ಲ ಅದು ತಿರ್ಗ್ಯಾಕ ಹೋಗಿರ್ತೈತಿ ಅವಾಗ ಏನಾಗ್ತದೆ ಅಂದ್ರೆ ಇದ ತೋಳ ಸೀದಾ ಅಮಾಸೆ ಒಳಗ್ ಹೋಗ್ಬಿಡ್ತೈತಿ ಒಳಗ್ ಹೋಗಿ ಏನ್ ಮಾಡ್ತೈತಿ ಅದ್ರ ಮರಿಗಳನ್ನು ಅದ್ರೊಳಗ ಮಕ್ಕೊಂಡಿರ್ತಾವ ತಾಳದ ಮರಿನು ಏನ್ ಮಾಡಿರ್ತಾವ ಕುರಿಗಳೊಳಗ ಮಕ್ಕೊಂಡಿರ್ತಾವ ಆ ತಾಳದ ಮರಿ ಅಂತ ಗೊತ್ತಾಗುದಿಲ್ಲ ಹಂಗೆಲ್ಲ ಇದು ಅಡ್ಸಿರ್ತೈತಿ ಕುರಿ ಕೂದ್ಲ ಅಡ್ಸಿರ್ತೈತಿ ಇದು ಏನ್ ಮಾಡ್ತೈತಿ ತಾಳ ಸೀದಾ ಒಳಗ್ ಹೋಗಿ ತನ್ ಮರಿಗಳ ಕಣ್ಣು ಹಿಡ್ಲಕ್ ಆಗುದಿಲ್ಲ ಅದಕ್ಕ ನನ್ ಮರಿಗಳು ಎಲ್ಲದಾವ ಕಣ್ಣು ಹಿಡ್ಲಕ್ ಆಗುದಿಲ್ಲ ಈಗ ನಾಯಿ ಇಲ್ಲ ಎರಡ ಕುರಿ ಮರಿ ತಂದು ತಿಂದು ಬಿಡ್ಬೇಕಂತ ಹೇಳಿ ಏನ್ ಮಾಡ್ತೈತಿ ಅದ ಏನ್ ಮಾಡ್ತೈತಿ ಸೀದಾ ಒಳಗ್ ಹೋಗ್ತೈತಿ ಎರಡು ಕುರಿ ಮರಿಗಳನ್ನ ತಗೊಂಡ್ ಕಿಶಕ್ ಒಳಗ್ ಜಕ್ಕೊಂಡ್ ಬರ್ತೈತಿ ಬಂದು ಎಲ್ಲ ತಿಂದು ಬಿಡ್ತೈತಿ ತಿಂದು ಬಿಡ್ತೈತಿ ಅವಾಗ ಏನ್ ಮಾಡ್ತೈತಿ ಕೂದಲೆಲ್ಲ ಹಾರಾಯಣ್ ಹಾಕಾವ ಅವ್ ಹಚ್ಚಿರ್ತೈತಿಲ್ಲ ಅದ ಹಾರಾಯಣ್ ಹಾಕ್ತಾವ ಎಲ್ಲ ಕಡೆ ಉಪ್ಪ ಹೇಳಿ ಊದ್ತೈತ ಅದು ಕೂದಾನ ಏನಾಗ್ತೈತಿ ಎಲ್ಲ ಕೂದ್ ಎಲ್ಲ ಕಡೆ ಸಿಡಿದ್ಕೊಳ್ತಾವ ಅವಾಗ ನೋಡ್ಬಿಟ್ಟ ಹಿಂಗ ನೋಡೋಟಿಗೆ ಏನ್ ಇರ್ತಾವ ತೋಳದ ಮರಿನೇ ಇರ್ತಾವ ಇಲ್ಲ ಸಣ್ಣ ತೋಳಗಳೇ ಇರ್ತಾವ ಮ್ಯಾಲ ಕುರಿದ ಕೂದ್ಲ ಅಂಟಿಸಿರ್ತೈತ ಅದ ಮೋಸ ಮಾಡ್ಲಕ್ ಹೋಗಿರ್ತೈತಿ ಅದ ತನ್ ಮಕ್ಕಳಿಗೆ ಕೂದ್ಲ ಅಂಟಿಸಿ ಇಲ್ಲಿ ಕುರಿ ಮರಿಗಳನ್ನ ತಗೊಂಡ್ ಮಾಡಿ ಇರ್ತೈತಿಲ್ಲ ಅದ್ ಮೋಸ ಮಾಡ್ಲಕ್ ಹೋಗಿ ಏನಾಯ್ತು ಸಣ್ಣ ಮಕ್ಕಳನ್ನ ತಿಂದು ಬಿಡ್ತದ ಅದಕ್ ಇದರಿಂದ ಏನ್ ತಿಳಿತ ನಿಮಗ ಇನ್ನೊಬ್ಬರಿಗೆ ಮೋಸ ಮಾಡ್ಲಕ್ ಹೋದ್ರ ಅದ್ ತನಗ ಮೋಸ ಆಗತ್ತಿ ಇನ್ನೊಬ್ಬರಿಗೆ ಅನ್ಯಾಯ ಮಾಡಕ್ ಹೋದ್ರ ಏನಾಗತ್ತೆ ಬಾಳಿ ನಮಗ ಆಗತ್ತಿ ಅದಕ್ಕ ನಿಮ್ ಕಥೆಯಿಂದ ಏನ್ ತಿಳಿದ್ಬೇಕು ನಿಮಗ ಯಾರಿಗೆ ಮೋಸ ಮಾಡ್ಬಾರ್ದು ಒಬ್ಬರು ಮೋಸ ಮಾಡ್ರ ಅದ್ ತಿರುಗಿ ತನಗ ಮೋಸ ಆಗತ್ತೆ ಅಂತ ಹೇಳಿ ಈ ಕಥೆಯಿಂದ ತಿಳ್ಕೊಂಡು ಅದ ಗುಳ ಇನ್ನೊಬ್ಬ ಎಲ್ಲ ಹೋಗೋದ
¿Alguien me dice?